ಹಾಯ್ ಹಲೋ ಫ್ರೆಂಡ್ಸ್, ಇವತ್ತೊಂದು ಸಿಹಿಗೆಣಸು ಮತ್ತು ಆಲೂಗಡ್ಡೆ ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಪದಾರ್ಥ ನೋಡಿ. ಸಿಹಿಗೆಣಸು ಬೇಯಿಸಿಟ್ಟಿದ್ದೀನಿ, ಒಂದು ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೀನಿ, ಮತ್ತು ಇಂಗು ಸ್ವಲ್ಪ, ಮೆಣಸಿನ್ಕಾಯಿ ಇದು ಸ್ವಲ್ಪ, ಗರಂ ಮಸಾಲ ಒಂದು 1/4 ಸ್ಪೂನಷ್ಟು, 2 ಸ್ಪೂನ್ ಅಕ್ಕಿ ಹಿಟ್ಟು, ಮತ್ತು ಇದು ರುಚಿಗೆ ಉಪ್ಪು, ಚಿಲ್ಲಿ ಪೌಡ್ರು ಅರ್ಧ ಸ್ಪೂನ್ ಇಟ್ಟಿದ್ದೀನಿ, ಓಮ್ ಕಾಳು ಸ್ವಲ್ಪ, 1 ಕಪ್ ಕಡಲೆ ಹಿಟ್ಟು. ಇವಾಗ ಇದನ್ನು ಸಿಹಿಗೆಣಸು ಸಿಪ್ಪೆ ತೆಗೆದ್ಬಿಟ್ಟು ಆಲೂಗಡ್ಡೆದು ಸಿಪ್ಪೆ ತೆಗೆದು ಮ್ಯಾಶ್ ಮಾಡಿ ತೋರಿಸ್ತೀನಿ, ಆಮೇಲೆ ಏನೇನು ಹಾಕೋದು ಅಂತ ನೋಡಿ. ಸಿಹಿಗೆಣಸು ಸಿಪ್ಪೆ ಸುಲಿತಾ ಇದ್ದೀನಿ. ಸಿಪ್ಪೆ ತೆಗೆದು ಮ್ಯಾಶ್ ಮಾಡಿ ಇಟ್ಟಿದ್ದೀನಿ. ಅದಕ್ಕೆ ಈಗ ಒಂದೊಂದೇ ಪದಾರ್ಥ ಹಾಕ್ತಾಯಿದ್ದೀನಿ. ಮೊದಲಿಗೆ ಹಿಂಗೆ ಹಾಕಿದ್ದೀನಿ ಸ್ವಲ್ಪ, 1/4 ಸ್ಪೂನ್ ಗರಂ ಮಸಾಲ, 2 ಸ್ಪೂನ್ ಅಕ್ಕಿ ಹಿಟ್ಟು, ಸ್ವಲ್ಪ ಚಿಲ್ಲಿ ಪೌಡರು, ರುಚಿಗೆ ಉಪ್ಪು, ಮತ್ತು ಓಮ್ ಕಾಳು ಸ್ವಲ್ಪ ಹಾಕ್ತೀನಿ, ಮತ್ತು ಇದು ಹಿಟ್ಟು ಕಡಲೆ ಹಿಟ್ಟು ಕಲ್ಸೋಕ್ಕೆ ಸ್ವಲ್ಪ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡ್ತೀನಿ. ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ಮಿಶ್ರಣ ರೆಡಿ. ಈಗ ಬಜ್ಜಿ ಹಾಕೋದು, ಮೆಣಸಿನ್ಕಾಯಿ ಬಜ್ಜಿ ಇದು ಮಾಡೋದಕ್ಕೆ ಹಸಿಟ್ಟು ಕಲಿಸ್ತೀನಿ ನೋಡಿ. 1 ಕಪ್ ಕಡಲೆ ಹಿಟ್ಟು ಇಟ್ಕೊಂಡು ಅದು ಹಾಕ್ತಾಯಿದ್ದೀನಿ. ಇದಕ್ಕೂ ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ, ಮತ್ತು ಒಂದು ಸ್ವಲ್ಪ ಓಂಕಾಳು, 1 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಮತ್ತು ಇದು ರುಚಿಗೆ ಉಪ್ಪು ಹಾಕಿ ಇದನ್ನು ನೀರು ಹಾಕ್ಬಿಟ್ಟು ಗಟ್ಟಿಯಾಗಿ ಕಲಿಸ್ಕೊಳ್ಳೋಣ. ಕಲಿಸ್ಬಿಟ್ಟು ಹಂಗೆ ಎಣ್ಣೆ ಕಾಯಕ್ಕಿಡ್ತೀನಿ ನೋಡಿ. ಇವಾಗ ಕಡಲೆ ಹಿಟ್ಟು ಕಲಸಿದ್ದೀನಿ. ಇದಕ್ಕೆ ನೀವು ಚಿಲ್ಲಿ ಪೌಡರ್ ಬೇಕಂದ್ರೆ ಸ್ವಲ್ಪ ಹಾಕ್ಕೊಬೋದು. ನಾನು ಹಾಕಿಲ್ಲ, ಏನಕ್ಕಂದರೆ ಒಳಗೆ ಮಿಶ್ರಣದಲ್ಲಿ ಚಿಲ್ಲಿ ಪೌಡರ್ ಹಾಕಿರ್ತೀನಲ್ಲ, ಖಾರ ಆಗುತ್ತೆ ಅಂತ ನಾನು ಹಾಕಿಲ್ಲ. ನೀವು ಬೇಕಂದ್ರೆ ಸ್ವಲ್ಪ ಹಾಕ್ಕೊಳ್ಳಿ ನೋಡಿ. ಇವಾಗ ಬಾಣಲಿ ಕಾಯ್ದಿದೆ, ಎಣ್ಣೆ ಹಾಕ್ತಾಯಿದ್ದೀನಿ. ಅದು ಎಣ್ಣೆ ಕಾಯೋಷ್ಟರಲ್ಲಿ ಸ್ಟಫ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ ನೋಡಿ. ಇದು ಮೆಣಸಿನ್ಕಾಯಿನ ಈ ಥರ ಹಿಂಗೆ ಸೀಳ್ಕೊಳ್ಳೋಣ. ನೋಡಿ, ಹಿಂಗೆ ಸೀಳು ಒಳಗಿರೋ ಬೀಜ ಎಲ್ಲ ತೆಗೆದ್ಬಿಟ್ರೆ ಖಾರ ಬರಲ್ಲ. ನೋಡಿ, ಈ ಥರ ಎಲ್ಲ ಮೆಣಸಿನ್ಕಾಯಿನೂ ಹಿಂಗೆ ಸೀಳ್ಕೊಂಡು ತೋರಿಸ್ತೀನಿ ನೋಡಿ. ಇವಾಗ ಮಾಡಿದ ಮಿಶ್ರಣ ಐತಲ್ಲ, ಇದನ್ನು ಇದ್ರೊಳಗೆ ತುಂಬೋಣ. ಹಿಂಗೆ ಎಲ್ಲ ಹಿಂಗೆ ಸ್ಟಫ್ ಮಾಡಿದ್ರೆ ಆಯಿತು ನೋಡಿ. ಹಿಂಗೆ ಎಣ್ಣೆ ಕಾಯ್ದಿದೆ ನೋಡೋಣ. ಈಗ ಎಣ್ಣೆ ಕಾಯ್ದಿದೆ. ಒಂದೊಂದಿನ ಈ ಮಿಶ್ರಣದಲ್ಲಿ ಅಜ್ಜಿ ಎಣ್ಣೆಗೆ ಬಿಡೋದು. ನೀವು ಒಂದ್ಸಲ ಟ್ರೈ ಮಾಡಿ ಮನೇಲಿ, ತುಂಬ ಚೆನ್ನಾಗಿರುತ್ತೆ. ಈಗಂತೂ ಮಳೆಗಾಲ, ಚಳಿಗಾಲ ಸ್ಟಾರ್ಟ್ ಆಗ್ತಾ ಇದೆಯಲ್ಲ, ಸಾಯಂಕಾಲ ಟೀ ಟೈಮ್ಗೆ ಏನಾನ ಮಾಡ್ಕೊಂಡು ತಿನ್ನಬೇಕು ಅನ್ಸಾಗ ಇದೊಂದ್ಸಲ ಟ್ರೈ ಮಾಡಿ. ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ ಹೇಳಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಕಮೆಂಟ್ಸ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಹೇಳಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ನೋಡಿ. ಇವಾಗ ಒಂದ್ಸಲ ಆಗಿದೆ, ಒಂದು ಸೈಡು, ಇನ್ನೊಂದು ಸೈಡ್ ಹಿಂಗೇನೆ ತಿರುಗ್ಸೋಣ. 2 ಕಡೆ ಚೆನ್ನಾಗಿ ಬೇಯಿಸಿ ನೋಡಿ. ಇವಾಗ ಬಜ್ಜಿ ರೆಡಿಯಾಗಿದೆ, ತೆಗಿತಾ ಇದ್ದೀನಿ. ಇದು ಸೂಪರಾಗಿ ಕಾಣಿಸ್ತಾ ಇದೆ. ಹಂಗೆ ಉಳಿದಿರೋದನ್ನು ಮತ್ತು ಹಂಗೆ ಎಣ್ಣೆಗೆ ಹಾಕಿ ತೋರಿಸ್ತೀನಿ.
ನೋಡಿ ಬಿಸಿ ಬಿಸಿಯಾದ ಸಿಹಿಗೆಣಸು ಮೆಣಸಿನ್ಕಾಯಿ ಸ್ಟಫ್ ರೆಡಿಯಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ಸ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಥ್ಯಾಂಕ್ ಯು ಫ್ರೆಂಡ್ಸ್.